ಸೋನಿಯಾ ಗಾಂಧಿ ಅವರು ಬಂದಿ ಬಳ್ಳಾರಿಯಲ್ಲಿ ನಿಂತ್ಕೊಂಡು ಗೆಲ್ತಾರೆ, ಇಂದಿರಾ ಗಾಂಧಿ ಅವರು ಬಳ್ಳಾರಿಯಲ್ಲಿ ನಿಂತ್ಕೊಂಡು ಗೆಲ್ತಾರೆ, ಈಗ ವೈನಾಡ್ಗೂ ಎರಡು ಕಡೆ ನಿಂತು ರಾಜ್ಯದ ದೇಶದ ದುಡ್ಡನ್ನ ನಷ್ಟ ಮಾಡ್ತಾರೆ. ಈಗ ಇವರು ರಾಮನಗರ ಜಿಲ್ಲೆಯವರಿಗೆ ಇಲ್ಲೇ ಅವರಿಗೆ ಎರಡು ಕಣ್ಣಿದ್ದಂಗೆ, ಒಂದು ಹಾಸನ ಒಂದು ಕಣ್ಣು, ರಾಮನಗರ ಜಿಲ್ಲೆ ಒಂದು ಕಣ್ಣು, ಎರಡು ಕಣ್ಣು. ಕುಮಾರಸ್ವಾಮಿ ಅವರಿಗೆ ಮನುಷ್ಯನಿಗೆ ಎರಡು ಕಣ್ಣು ಏನು ಮುಖ್ಯ, ಎರಡು ಕೈ ಮುಖ್ಯ, ಆ ಥರ ಎರಡು ಜಿಲ್ಲೆಯನ್ನು ತುಂಬ ಚೆನ್ನಾಗಿ ನೋಡ್ಕೊಂಡು ಹೋಗ್ತಾ ಇದ್ದಾರೆ ಮೇಡಮ್. ಅದು ಹೊರಗಿನವರು ಅಂದರೆ ಕುಮಾರಣ್ಣನ ಎರಡು ಬಾರಿ ಹೆಂಗೆ ಗೆಲ್ಲಿಸ್ತಿದ್ರು ಮೇಡಮ್ ಇಲ್ಲಿ, ಆವಾಗಲೇ ಸೋಲ್ಸ್ ಕಲಿಸ್ಬಿಡ್ತಾ ಇದ್ರು ಕುಮಾರಣ್ಣನ. ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ ಗ್ಯಾರಂಟಿಗಳೇನಾದರೂ ಈ ಒಂದು ಎಲೆಕ್ಷನ್ ನಲ್ಲಿ ಪ್ಲಸ್ ಆಗುತ್ತಾ? ಯಾವುದೇ ಕಾರಣಕ್ಕೂ ಅದು ಪ್ಲಸ್ ಆಗಲ್ಲ ಮೇಡಮ್. ಯಾ ಗ್ಯಾರಂಟಿಗಳು ಎಲ್ಲಿ ಎಷ್ಟು ಕೊಟ್ಟಿದ್ದಾರೆ ಜನಗಳಿಗೆ ತಲುಪಿದೆಯಾ ಈಗ ಅದು? ಆರು ತಿಂಗಳಿಂದ ಹೇಳಿ, ನಿಮಗೆ ಗೊತ್ತಿರ್ತದೆ ನಮಗಿಂತ ಹೆಚ್ಚಾಗಿ. ಆರು ತಿಂಗಳಿಂದ ಜನಗಳಿಗೆ ಅಲ್ಲೊಂದು ಪ್ರೋತ್ಸಾಹಧನ ದೊರಕಿದೆಯಾ, ಅಥವಾ ಅದು 2000 ಗೃಹಲಕ್ಷ್ಮಿ ಕೊಡ್ತೀನಿ ಅಂದ್ರೆ ಬಂದಿದೆಯಾ ದುಡ್ಡು? ಗ್ಯಾರಂಟಿ ಯೋಜನೆ ಏನಾದರೂ ಪ್ಲಸ್ ಆಗುತ್ತಾ ಅಂತ ಮೇಡಮ್? ಗ್ಯಾರಂಟಿ ಏನು ಅಂದರೆ, ಗ್ಯಾರಂಟಿ ಕೊಡೋದು ಏನಂದರೆ ರೈತರಿಗೆ, ಇಲ್ಲಿರೋದು ನಮ್ಮದು ಕೃಷಿ ಪ್ರಧಾನ ದೇಶ, ನಮ್ಮ ದೇಶ ಐಟಿ ಬಿಟಿ ದೇಶ ಅಲ್ಲ, ಕೃಷಿ ಪ್ರಧಾನ ದೇಶ. ಒಂದು ಡ್ಯಾಮ್ ಕಟ್ಟಿದಾರ, ಒಂದು ಯಾವ್ದಾರ ಚಾಲನ್ಗೆ ಒಂದು ಕಾಂಕ್ರೀಟ್ ಹಾಕ್ಸಿದಾರ ಕುಮಾರಸ್ವಾಮಿ ಅವ್ರಿಗೆ? ಯಾವುದು ಇಲ್ಲದೆ ಇವರು ದುಡ್ಡಿನ ಮೇಲೆ ಇವರು 105 ಜನ ಎಮ್ ಎಲ್ ಎ ತಾಲೂಕು ತಂದು ಹಾಕ್ಬಿಟ್ರೆ ಜನ ನಿರ್ಧಾರ ಮಾಡೋದು ಮೇಡಮ್ ಅವ್ರು ಓಟ್ ಹಾಕೋದು? ಎಮ್ ಎಲ್ ಎ ಅವರು ದುಡ್ಡದೇ ಅಂದ್ಬಿಟ್ಟು ಹೊಡೆದಿರೋ ದುಡ್ಡು ಅಂತ ಅಲ್ಪಸಂಖ್ಯಾತರ ದುಡ್ಡನ್ನ ಹೊಡೆದ್ಬಿಟ್ಟು ಇಲ್ಲಿ ತಂದು ಎಸ್ ಸಿ ಎಸ್ ಟಿ ದುಡ್ಡು ಹೊಡೆದ್ಬಿಟ್ಟು ತಂದು ಈ ದುಡ್ಡ ಇಲ್ಲಿ ಚೆಲ್ಲದಲ್ಲ. ಅಭಿವೃದ್ಧಿ ಮಾಡಬೇಕು, ಡ್ಯಾಮ್ ಕಟ್ಟಬೇಕು, ನಾಲೆ ಕಟ್ಟಬೇಕು, ಚಾಲನ್ ರೆಡಿ ಮಾಡಬೇಕು, ರೈತರಿಗೆ ಏನು ಬೇಕು ಒಳ್ಳೊಳ್ಳೆ ಯಂತ್ರ ಉಪಕರಣಗಳು ರೈತರಿಗೆ ಕೊಡಬೇಕು ಮೇಡಮ್. ಅಂದರೆ ಏನು ಇಲ್ಲದೆ ಅಭಿವೃದ್ಧಿ ಮಾಡಿದ್ದೀವಿ ನಾವು ಅಂದರೆ ಎಲ್ಲ ಅಭಿವೃದ್ಧಿ ಮಾಡಿದರು? ಯಾವ ಅಭಿವೃದ್ಧಿನೂ ಇಲ್ಲ. ಹಾಗೆ ಇವಾಗ ಎಲೆಕ್ಷನ್ ಬತ್ತೆ ಅಂತ ಈಗ 2000 ಹಾಕೋರು ಅಷ್ಟು ಬಿಟ್ಟರೆ ಯಾವ ದುಡ್ಡು ಇಲ್ಲ. ರೈತರಿಗೆ ಕೊಡುವಂಥ ಹಾಲಿನ ದುಡ್ಡು ಪ್ರೋತ್ಸಾಹಧನನು 6 ತಿಂಗಳಿಂದ ದುಡ್ಡು ಬರಲಿಲ್ಲ ಮೇಡಮ್. ಅಂದರೆ ನಿಖಿಲ್ ಕುಮಾರಸ್ವಾಮಿ ವರ್ಸಸ್ ಸಿ ಪಿ ಯೋಗೇಶ್ವರ್ ಅವರು ಜಿದ್ದಾಜಿದ್ದಿ ಫೈಟ್ ಇರುತ್ತಾ ಹೆಂಗೆ? ಜಿದ್ದಾಜಿದ್ದಿ ಏನಿಲ್ಲ ಮೇಡಮ್, ನಿಖಿಲ್ ಕುಮಾರಸ್ವಾಮಿ ಅವರು 20,000 ಮತಗಳ ಅಂತರಿಂದ ಗೆಲ್ತಾರೆ ಮೇಡಮ್, ಇದರಲ್ಲಿ ಯಾವುದೇ ಅನುಮಾನ ಇಲ್ಲ. ನೀವು ಹೇಳಿ ಮೇಡಮ್, ಎಲ್ಲಿ ಫೈಟ್ ಬರ್ತದೆ ಮೇಡಮ್? ಅಂದರೆ ಇಷ್ಟು ದಿನ ಯೋಗೇಶ್ವರ ಸಾಹೇಬರು ಇಲ್ಲೇ ಇದ್ರು, ನಮ್ಮ ಜೊತೆನೇ ಇದ್ರು, ನಾವೆಲ್ಲ ಒಂದು ನಾವೆಲ್ಲ ಒಂದು ಅಂತಂದ್ಬಿಟ್ಟು ಏಕಾಏಕಿ ಒಂದೇ ದಿನಕ್ಕೆ ಅವರಲ್ಲಿ ಚೇಂಜ್ ಆಗಿಬಿಟ್ರೆ ಜನ ಹೇಳುತ್ತೆ ಕೆಲವೋಗಿ ಜನಕ್ಕೆ ಏನು ಕಣ್ಣಿಗೆ ಬಟ್ಟೆ ಕಟ್ಟಿದ್ದಾರೆ ಎಲ್ಲಕ್ಕೆ ಕಣ್ಣದೆ. ತಾಲೂಕಲ್ಲಿ ಯಾರು ದೇವೇಗೌಡರದ್ದು ಏನು ಅಭಿವೃದ್ಧಿ ಇದೆ ಇಲ್ಲಿ ತಾಲೂಕಲ್ಲಿ? ಏನು ಇಗ್ಲೂರು ಬ್ಯಾಲರನ್ನು ಕಟ್ತೋತಿದ್ರೆ ಈ ತಾಲೂಕು ಬರಡ್ ಆಗೋದು ಮೇಡಮ್. ಅವರೇ ಕುಡಿ ನೀರು ಇರ್ತಲ್ಲ, ಅವತ್ತು 86ನೇ ಇಸ್ಬಿಲಿ ಡ್ಯಾಮ್ ಕಟ್ಟೋದಕ್ಕೆ ಇವತ್ತು ಈ ತಾಲೂಕು ಅಚ್ಚ ಹಸಿರಿಂದ ಕಣ್ಗೊಳಿಸ್ತಾ ಇದೆ ಮೇಡಮ್. ಕೊನೆಯದಾಗಿ ಏನು ಹೇಳೋಕೆ ಇಷ್ಟಪಡ್ತೀರಾ ಸರ್? ನಿಖಿಲ್ ಕುಮಾರಸ್ವಾಮಿ ಅವರು ಅತ್ಯಧಿಕ ಮತಗಳ ಅಂತರದಿಂದ ಗೆಲ್ಲಬೇಕು. ನಿಖಿಲ್ ಕುಮಾರಸ್ವಾಮಿ ಅವರ ಜೊತೆಯಲ್ಲಿ ಎಲ್ಲ ಮಹಿಳಾ ಮತದಾರರು, ಯುವ ಮತದಾರರು ಅವ್ರ ಜೊತೆಲಿದ್ದಾರೆ. ಹಂಗಾಗಿ ನಿಖಿಲ್ ಕುಮಾರಸ್ವಾಮಿ ಅವರು ಈ ಉಪಚುನಾವಣೆಯಲ್ಲಿ ಗೆಲ್ತಾರೆ. ಅವ್ರಿಗೆ ಸೋಲಿನ ಅಣೆಪಟ್ಟಿ ಏನು ಇತ್ತೋ ಹಿಂದೆ, ಅದು ಈಗ ಅಳಿಸಾಕಿ ಅವರು ಗೆಲುವಿನ ನನಗೆ ಬೀರ್ತಾರೆ ಮೇಡಮ್. ಸರ್ ನೀವು ಹೇಳಿ ಸರ್. ಮೇಡಮ್, ಒಂದು ಶಿಲೆಗೆ 16 ರೇಟ್ ಹಾಕಿದಾಗ ಅದು ಇನ್ನೂ ರೂಪ ಆಗಲಿಲ್ಲ ಅಂದಂಗೆ ಈಗ ರೂಪ ಆಗದೆ. ನಿಖಿಲ್ ಕುಮಾರಸ್ವಾಮಿ ಸಾಹೇಬ್ ಅವರಿಗೆ ಇಷ್ಟಿನ ಹೆಂಗೆ ಎಲೆಕ್ಷನ್ ಟ್ರಿಕ್ಸ್ ಮಾಡಬೇಕು ಅಂತ ಗೊತ್ತಿಲ್ಲ. ಜೊತೆಲಿ ಇತ್ತಿ ಅವರು ಮಗಳು ಚೋರಿ ಮಾಡಿದ್ರು ಕಾಂಗ್ರೆಸ್ನವರು ಮಂಡ್ಯದಲ್ಲಿ. ಇದೇ ರಾಮನಗರದಲ್ಲಿ ಏನು ಮಾಡಿದ್ರು, ಕೂಪನ್ ಕಾರ್ಡ್ ಕೊಟ್ಟರು 5,000 ರೂಪಾಯಿಗೆ ನಿಮ್ಗೆ ಏನು ಬೇಕಾದ್ರೂ ತಗೋಬೋದು ಅಂದ್ಬಿಟ್ಟು. ಇದು ಮೋಸದಿಂದ ಎಲೆಕ್ಷನ್ಗೆ ಗೆದ್ದಿದ್ರು ರಾಮನಗರದಲ್ಲಿ. ಕೂಪನ್ ಒಂದು ಕೊಡದೆ ಹೋಗಿದ್ರೆ ನಿಖಿಲ್ ಕುಮಾರಸ್ವಾಮಿ ಅವರು ಯಾವತ್ತೂ ಹೋಗಿದ್ದರು. ಇದು ಗೆಲುವುದೊಂದು ಕಜ್ಜ ಸಿದ್ಧ. ಕೊನೆ ಪಕ್ಷ ಇವತ್ತು 25,000 ಲೀಡಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರು ಗೆಲ್ತಾರೆ ಮೇಡಮ್.